ಕೆಲವೊಮ್ಮೆ ತುಂಬ ಶೀತ ಕೆಮ್ಮು ಶುರುವಾದರೆ ನಾವೇನೇ ಔಷಧಿ ಮಾಡಿಕೊಂಡ್ರೂ 1-2 ತಿಂಗಳಾದರೂ ಕಡಿಮೆ ಆಗೋದಿಲ್ಲ. ಹಾಗಿದ್ದಾಗ ಬಹಳ ಆರೋಗ್ಯಕರವಾದ ಈ ಹೋಮ್ ರೆಮಿಡಿಯನ್ನು ಮಾಡಿಕೊಂಡ್ರೆ ಅದೆಂತಹ ಕೆಮ್ಮಿದ್ರೂ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಆದರೆ ನಾವು ಸೇವಿಸುವಂತಹ ವಿಧಾನ ತುಂಬ ಸರಿಯಾಗಿರಬೇಕು. ನಮಸ್ಕಾರ ಎಲ್ರಿಗೂ, ಜಾಯ್ಸ್ ಆಫ್ ಮಲೆನಾಡು ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಬಹಳ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲು ನಾನು ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ತಗೊಂಡಿದ್ದೀನಿ. ನಾನಿಲ್ಲಿ 1 ಗ್ಲಾಸ್ನಷ್ಟು ಕಷಾಯ ಮಾಡ್ತಿರೋದ್ರಿಂದ ಇದಕ್ಕೆ 3 ಎಸಳು ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಶುಂಠಿ ಸಾಕಾಗ್ತದೆ. ಇದನ್ನು ನಾವೀಗ ಮೇಲ್ಗಡೆ ಸಿಪ್ಪೆಯನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಇದನ್ನು ತೊಳ್ಕೊಳ್ಬೇಕು. ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿಯ ಹೊರಗಡೆ ಸಿಪ್ಪೆಯನ್ನು ತೆಗೆದಿದ್ದೀನಿ. ಇವಾಗ ಇದೆರಡನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಇದಾದಮೇಲೆ ನಾವು ಮುಖ್ಯವಾಗಿ ಇಲ್ಲಿ ಬೇಕಾಗಿರುವಂಥದ್ದು ನಿಂಬೆಹಣ್ಣು. ನಾನಿಲ್ಲಿ ಮೀಡಿಯಮ್ ಸೈಜ್ನ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇಲ್ಲಿ ನಿಂಬೆಹಣ್ಣು, ಶುಂಠಿ ಮತ್ತು ಬೆಳ್ಳುಳ್ಳಿ ಇವೆಲ್ಲವೂ ನಮಗೆ ಕೆಮ್ಮು ಮತ್ತು ಕಫನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬಹಳನೇ ಹೆಲ್ಪ್ ಮಾಡ್ತದೆ. ಈಗ ನಿಂಬೆಹಣ್ಣನ್ನು ಕೂಡ ಸ್ವಲ್ಪ ತೊಳ್ಕೊಂಡು ನಾನಿಲ್ಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು 1 ಗ್ಲಾಸ್ನಷ್ಟು ಕಷಾಯ ಮಾಡ್ಕೊಳ್ತಾ ಇರೋದ್ರಿಂದ ಇಲ್ಲಿ ಅರ್ಧ ನಿಂಬೆಹಣ್ಣು ಸಾಕಾಗ್ತದೆ. ನಾನು ಅರ್ಧ ಮಾತ್ರ ತೊಗೊಳ್ತೀನಿ. ಇದನ್ನು ನಾವು ರಸ ಮಾತ್ರ ಹಿಂಡ್ಕೊಳ್ಳೋದಲ್ಲ, ನಾವು ಸಿಪ್ಪೆ ಸಮೇತ ಇದನ್ನು ಯೂಸ್ ಮಾಡಬೇಕು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವಿದಕ್ಕೆ ಕಷಾಯಕ್ಕೆ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಒಂದು ಕುಟಣಿಯನ್ನು ತೊಗೊಂಡಿದ್ದೀನಿ. ನಾವಿಲ್ಲಿ ಬಳಸುವಂಥ ಎಲ್ಲ ಪಾತ್ರೆಗಳು ಬಹಳ ಕ್ಲೀನಾಗಿರಬೇಕು. ಈಗ ನಾನು ತೊಗೊಂಡಿರೋ ಬೆಳ್ಳುಳ್ಳಿಯನ್ನು ನಾನು ಈ ಕುಟ್ಟಾಣಿಯಲ್ಲಿ ಹಾಕ್ಕೊಂಡು ಸ್ವಲ್ಪ ಜಜ್ಕೊಳ್ತಾ ಇದ್ದೀನಿ ನೋಡಿ. ಇದಾದಮೇಲೆ ಇದಕ್ಕೇ ನಾನು ಶುಂಠಿಯನ್ನು ಕೂಡ ಸೇರಿಸ್ಕೊಂಡು ಜಜ್ಕೊಳ್ಬೇಕು. ಶುಂಠಿ ನಾನು ತೊಗೊಂಡಿರೋದ್ರಲ್ಲಿ ಅರ್ಧ ತೊಗೊಂಡ್ರೆ ಸಾಕಾಗ್ತದೆ, ಅಷ್ಟು ಶುಂಠಿ ಬೇಡ. ಹಾಗಾಗಿ ನಾನು ಅರ್ಧ ತೊಗೊಂಡಿದ್ದೀನಿ. ಇದೆರಡನ್ನು ಸೇರಿಸಿ ಈ ರೀತಿ ಸ್ವಲ್ಪ ಕ್ರಷ್ ಮಾಡ್ಕೊಂಡ್ಮೇಲೆ ನಾವಿದಕ್ಕೆ ಬಹಳ ಮುಖ್ಯವಾಗಿ ಪೆಪ್ಪರನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಸ್ಪೂನ್ನಷ್ಟು ಪೆಪ್ಪರನ್ನು ತೊಗೊಂಡಿದ್ದೀನಿ. ಈ ಕಾಳು ಮೆಣಸನ್ನು ನಾವು ರೆಡಿ ಪ್ಯಾಕೆಟ್ನಲ್ಲಿ ಸಿಗುವಂಥ ಪುಡಿನ ಬಳಸೋದು ಅಷ್ಟು ಒಳ್ಳೆಯದಲ್ಲ. ನಾನು ಹೇಳೋದಾದರೆ ನೀವು ಕಾಳು ಮೆಣಸನ್ನು ಈ ರೀತಿ ಇಡಿಯಾಗಿರುವಂಥ ಮೆಣಸನ್ನೇ ತೊಗೊಳ್ಬೇಕು. ನಾನಿಲ್ಲಿ ಅರ್ಧ ಸ್ಪೂನ್ನಷ್ಟು ಮೆಣಸನ್ನು ಇದಕ್ಕೆ ಸೇರಿಸಿ ಇದು 3 ಒಟ್ಟಿಗೆ ನಾನು ಈ ರೀತಿ ಕ್ರಷ್ ಮಾಡ್ಕೊಂಡಿದ್ದೀನಿ. ಇದಿಷ್ಟಾದಮೇಲೆ ಇನ್ನು ಕಷಾಯ ಮಾಡೋದು ಹೇಗೆ ನೋಡೋಣ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾವು 1 ಲೋಟ ನೀರನ್ನು ಸೇರಿಸ್ಕೊಳ್ಬೇಕು. ನಾವು ನೀರು ಕುಡಿಯೋಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಲೋಟದಲ್ಲಿ 1 ಲೋಟ ನೀರನ್ನು ಹಾಕಿದ್ದೀನಿ ನಾನಿಲ್ಲಿ. ಅದಾದಮೇಲೆ ನಾವು ಪುಡಿ ಮಾಡಿಟ್ಟಿರುವಂಥ ಶುಂಠಿ, ಬೆಳ್ಳುಳ್ಳಿ ಮತ್ತು ಪೆಪ್ಪರ್ ಇದೆಯಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಮೇಲೆ ನಾವು ಚಿಕ್ಕದಾಗಿ ಹೆಚ್ಚಿರೋ ನಿಂಬೆಹಣ್ಣನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದಮೇಲೆ ನಾನು ತುಳಸಿ ಎಲೆನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. 3-4 ಎಲೆನ ಈ ರೀತಿ ತೊಗೊಂಡು ತೊಳೆದುಬಿಟ್ಟು ಕೈಯಲ್ಲೇ ಇದನ್ನು ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ಬೋದು. ನಮ್ಮ ಹಳ್ಳಿ ಕಡೆ ಮಕ್ಕಳಿಗೆ ತುಂಬ ಕಫ ಆಗಿದೆ ಅಂದಾಗ ಬರೀ ತುಳಸಿ ಎಲೆನ ರಸ ಮಾಡಿಬಿಟ್ಟು ಅದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ಕೂಡ ಮಕ್ಕಳಿಗೆ ಕುಡಿಸ್ತಾರೆ. ಅಷ್ಟು ಒಳ್ಳೆಯದು ಇದು ತುಳಸಿ ಎಲೆ. ಹಾಗಾಗಿ ನಾನಿಲ್ಲಿ 4 ಎಲೆನ ಈ ಕಷಾಯಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಒಂದೇ ಸಲ ಆಗಲಿ ಅಂತ ಹೈ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಳೋದಲ್ಲ, ಲೋ ಫ್ಲೇಮಲ್ಲಿ 5-10 ನಿಮಿಷದವರೆಗೆ ಇದು ಕುದಿಬೇಕು. ಇದಾದಮೇಲೆ ನಾವು ಇದಕ್ಕೆ 1 ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ಬೇಕು. 1 ಅಥವಾ 2 ಚಿಟಿಕೆಯಷ್ಟು ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡಿ ಇದನ್ನು ಕ್ಲೋಸ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇದು ತಣ್ಣಗಾಗಲಿ. ಈಗ ಇದು ಅರ್ಧ ಗಂಟೆ ಆಗಿದೆ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ನಾವು ಶೋಧಿಸ್ಕೊಳ್ಬೇಕು. ನಾನಿಲ್ಲಿ ಸರ್ವಿಂಗ್ ಗ್ಲಾಸ್ ಇಟ್ಕೊಂಡಿದ್ದೀನಿ ಒಂದು. ಇದಕ್ಕೆ ನಾನು ತಣ್ಣಗಾಗಿರುವಂಥ ಕಷಾಯನ ಶೋಧಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಕಷಾಯಕ್ಕೆ ವಿಳ್ಯದೆಲೆ ಅಥವಾ ಓಮ ಎಲ್ಲ ಸೇರಿಸ್ಕೊಳ್ಬಹುದು. ನಾನು ಅದನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ. ಬೇಕು ಅಂದರೆ ಅದನ್ನೆಲ್ಲ ಕೂಡ ಸೇರಿಸ್ಕೊಳ್ಬಹುದು. ಇವಾಗ ಇದಾಗಿದೆ ನೋಡಿ. ಸ್ಪೂನಲ್ಲಿ ಈ ರೀತಿ ಪ್ರೆಸ್ ಮಾಡಿ ನಾವು ಇದನ್ನು ಶೋಧಿಸ್ಕೊಳ್ಬೇಕು. ಇವಾಗ 1 ಲೋಟದಷ್ಟು ಕಷಾಯ ಆಗಿದೆ. ಇದನ್ನು ನಾವು ಗಟಗಟ ಅಂತ ಒಂದೇ ಸಲ ಕುಡಿಬಾರ್ದು ಅಥವಾ ಖಾಲಿ ಹೊಟ್ಟೆನಲ್ಲಿ ಕೂಡ ಕುಡಿಬಾರ್ದು. ನಾವು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಇದನ್ನು 3 ಪಾರ್ಟ್ ಮಾಡಿಕೊಂಡು ಬೆಳಗ್ಗಿಂದ ಸಂಜೆವರೆಗೆ 1 ಗ್ಲಾಸಷ್ಟು ಕಷಾಯನ ಖಾಲಿ ಮಾಡಬೇಕು. ಬೆಳಿಗ್ಗೆ ತಿಂಡಿ ತಿಂದ ನಂತರ ಒಂದು ಸ್ವಲ್ಪ, ಮಧ್ಯಾಹ್ನ ಊಟ ಆದ ನಂತರ ಸ್ವಲ್ಪ, ಹಾಗೆ ರಾತ್ರಿ ಊಟ ಆದ ನಂತರ ಸ್ವಲ್ಪ ಕಷಾಯನ ಕುಡಿಬೇಕು. ಇದೇ ರೀತಿ ನಾವು 2 ದಿನ ಇದನ್ನು
ಸೇವಿಸಿದರೆ ಎಂತಹ ಕೆಮ್ಮಿದ್ರೂ ಕೂಡ ನಾವು ಇದನ್ನು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ನಾವು ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ಕಷಾಯನ ಒಂದು ಈ ರೀತಿ ಚಿಕ್ಕ ಗ್ಲಾಸಿಗೆ ಹಾಕಿ ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಬಿಸಿ ನೀರನ್ನು ಹಾಕಬೇಕು. ಹಾಗೆ ಸ್ವಲ್ಪ ಸಿಹಿಗೆ ನಾವಿಲ್ಲಿ ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಹುಳಿ ಮತ್ತು ಖಾರ ಎಲ್ಲ ಇರೋದ್ರಿಂದ ಮಕ್ಕಳು ಕುಡಿಯೋದಕ್ಕೆ ಕೇಳೋದಿಲ್ಲ. ಹಾಗಾಗಿ ಜೇನುತುಪ್ಪ ಮಿಕ್ಸ್ ಮಾಡೋದ್ರಿಂದ ಸಿಹಿನೂ ಆಗುತ್ತೆ, ಜೊತೆಗೆ ಕೆಮ್ಮು ಮತ್ತು ಕಫನ ಕಡಿಮೆ ಮಾಡೋದಕ್ಕೆ ಜೇನುತುಪ್ಪ ತುಂಬ ಸಹಾಯ ಮಾಡ್ತದೆ. ಇನ್ನು ದೊಡ್ಡವರು ಕೂಡ ಕುಡಿಯುವಾಗ ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ಬಹುದು ಅಥವಾ ಒಂದು ಚಿಟಿಕೆ ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ಶೀತ ಕೆಮ್ಮು ಕಫ ಆದ ತಕ್ಷಣವೇ ನಾವು ಒಂದಿಷ್ಟು ಮಾತ್ರೆ ಔಷಧಗಳನ್ನು ತಗೊಳ್ಳೋದಕ್ಕಿಂತ ಮೊದಲು ಮನೆಯಲ್ಲಿ ಈ ರೀತಿ ಬಹಳ ಹೆಲ್ದಿಯಾದ ಹೋಮ್ ರೆಮಿಡಿಗಳನ್ನು ಮಾಡಿಕೊಂಡು ಟ್ರೈ ಮಾಡಬಹುದು. ನಾನಿವತ್ತು ಮಾಡಿರುವಂಥ ಬಹಳ ಹೆಲ್ದಿಯಾದ ಹೋಮ್ ರೆಮಿಡಿಯನ್ನು ನೀವು ಟ್ರೈ ಮಾಡಿ, ಹಾಗೆ ವಿಡಿಯೋನ ಬೇರೆಯವರಿಗೂ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೊಂದಷ್ಟು ಹೊಸ ವಿಷಯಗಳ ಜೊತೆ ಸಿಗೋಣ. ಶುಭವಾಗಲಿ. ನಮಸ್ಕಾರ.